compulsory 3 months ke separation of variable itte irutte anta compulsory work kodu idu matte basic yavudike nimma year class ke bsc hodre allu 5 months irutte be hodre allu 5 months ide kadme idu just 3 months ke alli 5 months dy by dx equals cos x by sin y anta idu esirudutte separation of variables variables na separate maadi anta means x and x one variable y one variable ana separate aagbeku andre dx ira kade x irbeku means cos x irbeku dy ira kade y term irbeku andre sin y irbeku that is separation of variable ಈಗ ಡಿ ವೈ ಬೈ ಡಿ ಎಕ್ಸ್ ಇದೆ ಇಲ್ಲಿ ಕಾಸ್ ಎಕ್ಸ್ ಸೈನ್ ವೈ ಇದೆ ಡಿ ವೈ ಇದೆ ಕ್ರಾಸ್ ಮಲ್ಟಿಪ್ಲೈ ಸೈನ್ ವೈ ಇಂಟು ಡಿ ವೈ ಈಕ್ವಲ್ಸ್ ಕಾಸ್ ಎಕ್ಸ್ ಇಂಟು ಎಕ್ಸ್ ನೋಡಿ ಸಿ ವೈ ಇದೆ ವೈ ಎಲ್ಲ ಒಂದ್ ಕಡೆ ಬಂತು ಡಿ ಎಕ್ಸ್ ಇದೆ ಎಕ್ಸ್ ಎಲ್ಲ ಒಂದ್ ಕಡೆ ಇದೆ ಸೊ ಇದು ವೇರಿಯಬಲ್ ಸಪ್ರೇಟ್ ಆಯ್ತು ನೌ ವಿ ಹ್ಯಾವ್ ಟು ಇಂಟಿಗ್ರೇಟ್ on integrating sin y dy equals integration of cos x dx in both the sin y integration cos minus cos y equals cos x integration sin x plus some constant c c constant il aaglebeko aagtalidre 1 mass cut aagutte because differential ಈಕ್ವೇಶನ್ ಸಿ ಹಾಕ್ಲೇಬೇಕು ಸಿ ಹಾಕಿದ್ರೆ ಜನರಲ್ ಸೊಲ್ಯೂಷನ್ ಸಿ ತೆಗೆದ್ಬಿಟ್ರೆ ಪರ್ಟಿಕ್ಯುಲರ್ ಸೊಲ್ಯೂಷನ್ ಆಗ್ಬಿಡುತ್ತೆ ಅದಕ್ಕೆ ನೀವು ಸಿ ಹಾಕ್ಲೇಬೇಕಿದೆ ಅಷ್ಟೇ ಡಿ ಓ ಬೈ ಡಿ ಎಕ್ಸ್ ಇಕ್ವಲ್ಸ್ ಕಾಸ್ ಎಕ್ಸ್ ಡಿವೈಡ್ ಬೈ ಸೈನ್ ವೈ ಇದೆ ನಮ್ಗೇನಾಗ್ಬೇಕು ಇಲ್ಲಿ ಸಪರೇಷನ್ ಆಫ್ ವೇರಿಯಬಲ್ ಸೊ ಸೈನ್ ವೈ ಡಿ ವೈ ಕಾಸ್ ಎಕ್ಸ್ ಡಿ ಎಕ್ಸ್ ಆನ್ ಇಂಟಿಗ್ರೇಟಿಂಗ್ ಸೈನ್ ವೈ ಡಿ ವೈ ಇಂಟಿಗ್ರೇಷನ್ ಕಾಸ್ ಎಕ್ಸ್ ಡಿ ಎಕ್ಸ್ ಇಂಟಿಗ್ರೇಷನ್ sin x integration minus cos x ಇಲ್ಲಿ minus cos y cos x ಗೆ sin x plus some constant c find the general solution of the differential equation dy by dx equals 1 plus y square divided by 1 plus x square ಇಲ್ಲಿ ಸೆಪರೇಷನ್ ಆಫ್ ವೇರಿಯಬಲ್ಸ್ ಅಂತ ಕೇಳಿಲ್ಲ ವಾಟ್ ದೇ ಆಸ್ಕ್ ಫೈಂಡ್ ದ ವಾಟ್ ಸೊಲ್ಯೂಷನ್ ಜನರಲ್ ಸೊಲ್ಯೂಷನ್ ಅಂತ ಕೇಳಿ ಡಿ ವೈ ಇದೆ ಡಿ ವೈ ಇದೆ ಸೊ ಯು ಟು ಚೇಂಜ್ ನೋಡ್ಬೋದ ಫಟಾಫಟ್ ಡಿ ವೈ ಬೈ 1 ಪ್ಲಸ್ ವೈ ಸ್ಕ್ವೇರ್ ಬಿಕಾಸ್ ಡಿ ಎಕ್ಸ್ ವೈ 1 plus integration dy divided by 1 plus y square equals integration of dx divided by 1 plus x square. Integration of 1 by 1 plus x square. Integration of dx by 1 plus x square means tan inverse. This one tan inverse of y. Plus some constant c aagbodu athwa tan inverse ಇದೆ ಸೊ ಇಲ್ಲೂ ಟ್ಯಾನ್ ವರ್ಸ್ ಹಾಕ್ಬೋದು ಕಾನ್ಸ್ಟೆಂಟ್ ಸಿ ಹಾಕ್ಬೋದು ಕಾನ್ಸ್ಟೆಂಟ್ನ ನೀವು ಏನು ಬೇಕಾದ್ರೂ ಹಾಕ್ಬೋದು ಇದೆಲ್ಲ ಟ್ಯಾನ್ ವರ್ಸ್ ಟ್ಯಾನ್ ವರ್ಸ್ ಇದೆ ಇಲ್ಲಿ ಬೇಕಾದ್ರೆ ಟ್ಯಾನ್ ವರ್ಸ್ ಸಿ ಹಾಕ್ಬೋದು ಇಲ್ಲ ಬೇಡ ಸೊಬ್ಬರಿ ಸಿ ಹಾಕ್ಬೋದು ಕೆಪ್ಪುಡ್ ಸಿ ಪ್ರಾಬ್ಲಮ್ ಫೈಂಡ್ ದ ಜನರಲ್ ಸೊಲ್ಯೂಷನ್ ಆಫ್ dy by dx equals one minus cos x by one plus cos x dy by dx equals one minus cos x by one plus cos x is there illo x agadre dy equals one minus cos x by one plus cos x into dx ನಾವು ವಿಷಯ ಮಾಡ್ಕೊಡಲ್ಲ ಬಿಕಾಸ್ ಎಕ್ಸ್ ಎಲ್ಲ ಒಂದೇ ಕಡೆ ಡಿ ಎಕ್ಸ್ ಶಿಫ್ಟ್ ಮಾಡ್ಕೊಡಿ ಡಿ ಎಕ್ಸ್ ಸೊ
dy ಎಲ್ಲ ಒಂದ್ ಸೈಡ್ ಇದೆ dx ಎಲ್ಲ ಒಂದ್ ಸೈಡ್ ಸೊ ಸೆಪರೇಷನ್ ಆಫ್ ವೇರಿಯಬಲ್ಸ್ ನೌ ಆನ್ ಇಂಟಿಗ್ರೇಷನ್ dy ಈಕ್ವಲ್ಸ್ ಅಬ್ಸರ್ವ್ ಮಾಡ್ರಿ ಇದು 1 ಮೈನಸ್ cos x / 1 ಪ್ಲಸ್ cos ಇದೆ ವಿ ಕಾಂಟ್ ಇಂಟಿಗ್ರೇಟ್ ಸೆಪರೇಟ್ ನ್ಯೂಮರೇಟರ್ ಬೇರೆ ಅದಕ್ಕೆ ಡಿನಾಮಿನೇಟರ್ ಬೇರೆ ಮಾಡಕ ಇಂಟಿಗ್ರೇಷನ್ ಅದಕ್ಕೆ ಮಾಡಿಪ ಮಾಡ್ಕೋಬೇಕು ಸಬ್ ಮಲ್ಟಿಪಲ್ ಆಂಗಲ್ 1 ಮೈನಸ್ cos x 2 sin ಸ್ಕ್ವೇರ್ x / 2 ಡಿವೈಡ್ ಬೈ 1 ಪ್ಲಸ್ cos 2 cos ಸ್ಕ್ವೇರ್ x / 2 ಈಸ್ ಫೋಟೋ ಕ್ಯಾನ್ಸಲ್ ಇಂಟಿಗ್ರೇಷನ್ ಆಫ್ sin ಸ್ಕ್ವೇರ್ / cos ಸ್ಕ್ವೇರ್ tan ಸ್ಕ್ವೇರ್ x / 2 ಇನ್ಪುಟ್ x tan ಸ್ಕ್ವೇರ್ ಇಂಟಿಗ್ರೇಷನ್ ಇಲ್ಲ ಅದು ಒಂದು ಫಾರ್ಮುಲಾ ಇದೆ secant square x minus 1 ಅಂತ tan square x ಬಂದು secant square x minus 1 ಹಾಕಬೇಕು ಫಾರ್ ಇಂಟಿಗ್ರೇಷನ್ ಸಿಂಗಲ್ ಆಗುತ್ತಿದೆ ಇಂಟಿಗ್ರೇಷನ್ tan square x / 2 means secant square x / 2 minus 1 into dx integration of secant square tan x / 2 by 1 by 2 x / 2 ಪಕ್ಕ 1 by 2 minus 1 ಗೆ x plus some constant c next step 1 by 2 shift ಮಾಡಿ 2 2 tan x by 2 plus c here is what integration of dy become integration integration of dy enagutte y so this become y equals 2 tan x by 2 plus c find the general solution of dy by dx equals root of 4 minus y square dy there yes interchange dy by root of 4 minus y square equals dx observe madre y ella one side ide x ella one side separation of variables I now integration dy by root of 4 minus y square equals integration dx ಈಗ ಇದು ಇಂಟಿಗ್ರೇಷನ್ ಆಫ್ ರೂಟ್ ಆಫ್ ಎ ಸ್ಕ್ವೇರ್ ಮೈನಸ್ ಎಕ್ಸ್ ಸ್ಕ್ವೇರ್ ಸೈನ್ ಇನ್ವರ್ಸ್ ಎಕ್ಸ್ ಬೈ ಎ ಎಕ್ಸ್ ಅಂದ್ರೆ ಇಲ್ಲಿ ವೈ ವೈ ಬೈ ಎ ಅಂದ್ರೆ 2 ಈಕ್ವಲ್ಸ್ ಎಕ್ಸ್ ಪ್ಲಸ್ ನೆಕ್ಸ್ಟ್ ಇನ್ನೊಂದು ಕಥೆ ಬರೆ ಬಂದ್ರು ವೈ ಬೈ 2 ಈಕ್ವಲ್ಸ್ ಶಿಫ್ಟ್ ಸೈನ್ ಇನ್ವರ್ಸ್ ಬಿಕಮ್ ಸೈನ್ ಆಫ್ ಎಕ್ಸ್ ಪ್ಲಸ್ ಸಿ ಇನ್ನೊಂದು ಪ್ರಕಾರ ವೈ ಈಕ್ವಲ್ಸ್ ಕ್ರಾಸ್ ಮಲ್ಟಿಪ್ಲೈ 2 ಇಂಟು ಸೈನ್ ಆಫ್ ಎಕ್ಸ್ ಪ್ಲಸ್ 2 ಇಷ್ಟೇ ಸಾಕು ಯಾಕಂದ್ರೆ ಬರೆ ಬರ್ಬೇಕು ನೆಕ್ಸ್ಟ್ ಸೈನ್ ಇನ್ವರ್ಸ್ ಇದೆ ವೈ ಬೈ 2 ಈಕ್ವಲ್ಸ್ ಶಿಫ್ಟ್ ಸೈನ್ ಆಫ್ ಎಕ್ಸ್ ಪ್ಲಸ್ ಸಿ ವೈ ಈಕ್ವಲ್ಸ್ 2 ಸೈನ್ ಎಕ್ಸ್ ಬೈ 3 ಎಕ್ಸ್ ಪ್ಲಸ್ ಫೈಂಡ್ ದ ಜನರಲ್ ಸೊಲ್ಯೂಷನ್ ಆಫ್ ಟಿ ಬೈ ಡಿ ಎಕ್ಸ್ ಪ್ಲಸ್ ವೈ ಈಕ್ವಲ್ಸ್ 1 ಟಿ ವೈ ಬೈ ಡಿ ಎಕ್ಸ್ ಓಕೆ ಸಪ್ರೇಟ್ ಮಾಡಿ 1 ಇದೆ ವೈ ಶಿಫ್ಟ್ 1 ಮೈನಸ್ ವೈ ಈಗ ವೈ ಎಲ್ಲ ಒಂದ್ ಕಡೆ ಇರಬೇಕು ಎಕ್ಸ್ ಎಲ್ಲ ಒಂದ್ ಕಡೆ ಇರಬೇಕು ಡಿ ವೈ ವೈ ಮೈನಸ್ ವೈ ಎಲ್ಲ ಒಂದ್ ಕಡೆ ಇದೆ ಎಕ್ಸ್ ಎಲ್ಲ ಒಂದ್ ಕಡೆ ಸಿಂಪಲ್ ಇಸ್ ವಾಟ್ ಸೆಪರೇಷನ್ ಆಫ್ ವೇರಿಯಬಲ್ಸ್ ನೌ ಇಂಟಿಗ್ರೇಷನ್ ಡಿ ವೈ ಡಿವೈಡ್ ಬೈ 1 ಮೈನಸ್ ವೈ ಈಕ್ವಲ್ಸ್ ಇಂಟಿಗ್ರೇಷನ್ ಆಫ್ ಡಿಎಕ್ಸ್ 1 ಬೈ 1 ಮೈನಸ್ ವೈ ಇಂಟಿಗ್ರೇಷನ್ ಲೀನಿಯರ್ ಇದು 1 ಬೈ ಅಂತರ ಇದೆ 1 ಬೈ ಎಕ್ಸ್ ಎಕ್ಸ್ 1 ಬೈ ಎಕ್ಸ್ ಇಂಟಿಗ್ರೇಷನ್ ಲಾಗ್ ಎಕ್ಸ್ ಸೊ ಲಾಗ್ 1 ಮೈನಸ್ ವೈ ಅದನ್ನು ಮಾಡಿದ ಸಾಕು ಬೈ ವೈ ಕೋಶನ್ ಮೈನಸ್ 1 ಈಕ್ವಲ್ಸ್ ಡಿ ಎಕ್ಸ್ ಇಂಟಿಗ್ರೇಷನ್ ಎಕ್ಸ್ ಪ್ಲಸ್ ಕಾನ್ಸ್ಟೆಂಟ್ ಸಿ ನೆಗೆಟಿವ್ ಸೊ ಮೈನಸ್ ಲಾಗ್ 1 ಮೈನಸ್ ವೈ ಈಕ್ವಲ್ಸ್ ಎಕ್ಸ್ ಪ್ಲಸ್ ಸಿ ದಿಸ್ ಇಸ್ ದ ಜನರಲ್ ಸೊಲ್ಯೂಷನ್ ವೈ ಜನರಲ್ ಸೊಲ್ಯೂಷನ್ ಬಿಕಾಸ್ ಇಲ್ಲಿ ಸಿ ಇದೆ ಸಿ ಇಸ್ ಅನ್ನೋನ್ ಕಾನ್ಸ್ಟೆಂಟ್ ಅದಕ್ಕೆ ಜನರಲ್ ಸೊಲ್ಯೂಷನ್ ಸಿ ವ್ಯಾಲ್ಯೂ ಗೊತ್ತಿಲ್ಲ ಫೈಂಡ್ ದ ಜನರಲ್ ಸೊಲ್ಯೂಷನ್ ಆಫ್ ಎಕ್ಸ್ ಪವರ್ 5 dy / dx equals minus y power 5 ಫಸ್ಟ್ dy / dx ಪರಿಸ್ಬಾರ್ಡ್ equals minus y power 5 by x power 5 ಈಗ ಏನ್ ಮಾಡಿದ್ರೆ ಎಕ್ಸ್ ಎಲ್ಲ ಒಂದ್ ಕಡೆ ವೈ ಎಲ್ಲ ಒಂದ್ ಕಡೆ
dy by y power 5 equals minus agarli dx ಗೆ ಬಂತು ಇಂಟರ್ಚೇಂಜ್ dx divided by x plus 5 ನಮಗೆ ಇಂಟಿಗ್ರೇಷನ್ 1 by x power 5 ಇಲ್ಲ ಗೊತ್ತಿಲ್ಲ ಅದಕ್ಕೆ ಏನು ಮಾಡ್ತೀರಾ ಶಿಫ್ಟ್ ಗೊತ್ತಿಲ್ಲ ಅಂತ ಸೊ ಇಂಟಿಗ್ರೇಷನ್ y power 5 ಶಿಫ್ಟ್ y power minus 5 dy equals minus ಇಂಟಿಗ್ರೇಷನ್ ಶಿಫ್ಟ್ x power minus 5 dx ಈಗ ಇದು x power n ಇಂಟಿಗ್ರೇಷನ್ x power n plus 1 by n plus 1 minus x power minus 5 plus 1 minus 4 by minus 4 plus ಇರಲಿ ಇಲ್ಲಿ y power minus 4 by minus 4 ಇಲ್ಲೂ minus 4 ಇಲ್ಲೂ minus 4 ಅದಕ್ಕೆ plus c by minus 4 ಅಪ್ಪ ಕಾನ್ಸ್ಟಂಟ್ ಕಾನ್ಸ್ಟಂಟ್ ಏನು ಬೇಕೋ ಹಾಕ್ಬೋದು ಮೈನಸ್ ಫೋರ್ ಮೈನಸ್ ಫೋರ್ ಮೈನಸ್ ಫೋರ್ ಹಾಕಿ ನೀವು ಮೈನಸ್ ಫೋರ್ ಸರ್ ನಾವು ಬರೀಸಿ ಹಾಕ್ತೀವಿ ಹಾಕ್ಬೋದು ನಾವು ಮೈನಸ್ ಫೋರ್ ಮೈನಸ್ ಫೋರ್ ಮೈನಸ್ ಫೋರ್ ಕ್ಯಾನ್ಸಲ್ ರಿಮೈನಿಂಗ್ ಇಸ್ ವಾಟ್ ವೈ ಪವರ್ ಮೈನಸ್ ಫೋರ್ ಈಕ್ವಲ್ಸ್ ಇ ಮೈನಸ್ ಎಕ್ಸ್ ಪವರ್ ಮೈನಸ್ ಫೋರ್ ಮೈನಸ್ ಎಕ್ಸ್ ಪವರ್ ಮೈನಸ್ ಫೋರ್ ಪ್ಲಸ್ ಸಿ ಲಾಸ್ಟ್ ಸ್ಟೆಪ್ y power minus 4 plus check ಮಾಡಿ x power minus 4 equals c ಇನ್ನು ಫರ್ದರ್ y power minus 4 means what 1 by y power 4 plus 1 by x power 4 equals c this is the what solution general solution look at so x power 5 divided by x equals minus y power 5 ನೀವು ಇಲ್ಲೇ ಬೇಕಾದ್ರೆ ಮಾಡ್ಬೋದು ಇಲ್ಲಿ ಚೇಂಜ್ ಬೇಕಾದ್ರೆ ಮುಂಚೂರು ಪರ್ಫೆಕ್ಟ್ ಆಗ್ಬಿಟ್ರೆ ಡಿ ವೈ ಬೈ ವೈ ಪವರ್ ಫೈವ್ ಡಿ ಎಕ್ಸ್ ಇಲ್ಲಿ ಬರುತ್ತೆ ಎಕ್ಸ್ ಪವರ್ ಫೈವ್ ಬರುತ್ತೆ ಇನ್ನು ಬಿಗಿನಿಂಗ್ ಗೊತ್ತಾಗಲ್ಲ ಅಂತ ಡಿ ವೈ ಬೈ ಡಿ ಎಕ್ಸ್ ಇಕ್ವಲ್ಸ್ ಮೈನಸ್ ವೈ ಪವರ್ ಫೈವ್ ಡಿವೈಡ್ ಬೈ ಎಕ್ಸ್ ಪವರ್ ಫೈವ್ ಸೊ ಡಿ ವೈ ಬೈ ಶಿಫ್ಟ್ ವೈ ಪವರ್ ಫೈವ್ ಮೈನಸ್ ಡಿ ಎಕ್ಸ್ ಬೈ ಎಕ್ಸ್ ಪವರ್ ಫೈವ್ ನಾವು 1 ಬೈ ವೈ ಪವರ್ 5 ಗೆ ಇಂಟಿಗ್ರೇಷನ್ ಇಲ್ಲ ನೀವು ಬೇಕಾದ್ರೆ ಮಾಡ್ತೀರಾ ಯು ಆರ್ ಸೃಷ್ಟಿಕರ್ತ ಕ್ರಿಯೇಟರ್ಸ್ ನಿಮ್ಮಲ್ಲಿ ಏನು ಬೇಕೋ ಸಾಧ್ಯ ಇದೆ ನಮ್ಮಲ್ಲಿ ಇಲ್ಲ ನಮ್ಮಲ್ಲಿ ಫಾರ್ಮುಲಾ ಇದೆ ಅದಕ್ಕೆ ಶಿಫ್ಟ್ ವೈ ಪವರ್ ಮೈನಸ್ ಫೈವ್ ಡಿ ವೈ ಇಕ್ವಲ್ಸ್ ಮೈನಸ್ ಶಿಫ್ಟ್ ಎಕ್ಸ್ ಪವರ್ ಮೈನಸ್ ಫೈವ್ ಡಿ ಎಕ್ಸ್ ನಾವು ಇಂಟಿಗ್ರೇಷನ್ ಯಾವ ಥರ ಎಕ್ಸ್ ಪವರ್ ಎನ್ ಒನ್ ಟರ್ಮ್ ಜಾಸ್ತಿ ಆಗುತ್ತೆ ಮೈನಸ್ ಫೈವ್ ಪ್ಲಸ್ ಒನ್ ಮೈನಸ್ ಫೋರ್ ಬೈ ಮೈನಸ್ ಫೋರ್ ಮೈನಸ್ ಆಸ್ ಇಟ್ ಈಸ್ ಎಕ್ಸ್ ಪವರ್ ಮೈನಸ್ ಫೋರ್ ಬೈ ಮೈನಸ್ ಫೋರ್ ಪ್ಲಸ್ ಸಿ ಬೈ ಮೈನಸ್ ಫೋರ್ ಮೈನಸ್ ಫೋರ್ ಅಲ್ವಾ ಸೊ ಮೈನಸ್ ಫೋರ್ ಮೈನಸ್ ಫೋರ್ ಕ್ಯಾನ್ಸಲ್ ರಿಮೈನಿಂಗ್ ವೈ ಪವರ್ ಮೈನಸ್ ಫೋರ್ ಇಕ್ವಲ್ಸ್ ಎಕ್ಸ್ ಪವರ್ ಮೈನಸ್ ಫೋರ್ ಇಂಟು ಮೈನಸ್ ಪ್ಲಸ್ ಸಿ ಆ ವೈ ಪವರ್ ಮೈನಸ್ ಫೋರ್ ಪ್ಲಸ್ ಎಕ್ಸ್ ಪವರ್ ಮೈನಸ್ ಫೋರ್ ಇಕ್ವಲ್ಸ್ ಸಿ ಪವರ್ ಮೈನಸ್ ಇದೆ ಶಿಫ್ಟ್ ಒನ್ ಬೈ ವೈ ಪವರ್ ಫೋರ್ ಪ್ಲಸ್ ಒನ್ ಬೈ ಎಕ್ಸ್ ಪವರ್ ಫೋರ್ ಇಕ್ವಲ್ಸ್ Find the general solution of dy by dx equals 1 plus x square into 1 plus y square. dy by interchange dx shift dy shift over dy by 1 plus y square equals 1 plus x square first to last dx. Now apply integration 1 by 1 plus y square into dy. Equals integration of 1 plus x square into dx. ಈಗ ಇದು 1 by 1 plus y square tan inverse y equals 1 integration with respect to x ಗೆ ಅದಕ್ಕೆ x ಆಯಿತು plus x square ಗೆ x cube by 3 plus some constant. Next question secant square x tan y dx plus secant square y tan x into dy equals dx ಇದೆ after dy ಇದೆ dx ಇದ್ರೆ x ಇರ್ಬೇಕು ದೋಯಾ ಏನ್ ಮಾಯಾ dx ಇದ್ರೆ x ಇರ್ಬೇಕು dy ಇದ್ರೆ y ಇರ್ಬೇಕು dx ಇದೆ x ಇರ್ಬೇಕು ಯಾವ್ದು ಬೇಡ y ಬೇಡ ಅದಕ್ಕೆ divided by what tan y ಇಲ್ಲಿ ನೋಡು ಡಿ ವೈ ಇದೆ ವೈ ಇರ್ಬೇಕು ಯಾವ್ದು ಬೇಡ ಟ್ಯಾನ್ ಎಕ್ಸ್ ಬೇಡ ಸೊ ಡಿವೈಡೆಡ್ ಬೈ ಟ್ಯಾನ್ ವೈ ಇಂಟು
tan x. So secant square x dx, tan y cancel, divided by tan x, plus secant square y, you know, dy dy, tan x cancel, divided by tan y equals 0. Next step integration, integration of secant square x dx divided by tan x.